ಎಸ್ಡಿಪಿಗೆ ಮತ್ತೆ ಇಲ್ಲಿಗೆ ಒಬ್ಬ ಅಭ್ಯರ್ಥಿಯಾಗಿ ನಾನೇ ಸ್ಟಾರ್ ಕ್ಯಾಂಪೇನರ್ ನನಗೆ ನನ್ನ ಪಕ್ಷದ ಕಾರ್ಯಕರ್ತರ ಸ್ಟಾರ್ ಕ್ಯಾಂಪೇನರ್ಸ್ ಯಾರು ಒಂದು ಕೆಲಸ ಮಾಡಲಿ ಈ ದೇಶದಲ್ಲಿ ಇರುವಂತ ಎಲ್ಲ ಮಾಡೆಲ್ ಗಳನ್ನು ಹೀರೋಗಳನ್ನು ಏನೋ ಕ್ರಿಕೆಟ್ ಪ್ಲೇಯರ್ ಗಳನ್ನು ಅಥವಾ ಬೇರೆ ಬೇರೆ ಕ್ಷೇತ್ರದ ಸೆಲೆಬ್ರಿಟಿ ಗಳನ್ನು ಎಲ್ಲರನ್ನು ಕರ್ಕೊಂಡು ಒಂದು ಮೆರವಣಿಗೆ ಹೋಗ್ಬಿಡ್ಲಿ ಅವರು ದುಡ್ಡು ಖರ್ಚಾಗುತ್ತೆ ಹೊರತು ಜನ ಏನು ಮರಳಾಗೋದಿಲ್ಲ ಮತ್ತೆ ಅವರು ಬಂದು ಹೋಗೋದ್ರಿಂದ ಇಲ್ಲಿನ ಕುಡಿಯೋ ನೀರಿನ ಸಮಸ್ಯೆ ಇದೆಯಲ್ಲ ಅವರಿಗೆ ನೀರು ಕೂಡ ಸಿಗೋದಿಲ್ಲ ಬಿಜೆಪಿ ಇಲ್ಲಿ ಅಸ್ತಿತ್ವದಲ್ಲೇ ಇಲ್ಲ ಮತ್ತೆ ಬಿಜೆಪಿ ಅನ್ನ ಇಲ್ಲಿನ ಜನ ತಮ್ಮ ಮನೆ ಬಾಗಲಿಗೂ ಬಿಟ್ಕೊಳ್ಳೋದಿಲ್ಲ ಸೋ ಹಾಗಾಗಿ ಇಲ್ಲಿ ಬಿಜೆಪಿ ಬಂದ್ಬಿಡುತ್ತೆ ಅನ್ನುವಂತ ಏನು ಈ ಕಾಂಗ್ರೆಸ್ನವರು ಸೃಷ್ಟಿ ಮಾಡುವಂತ ಭೂತ ಇದೆಯಲ್ಲ ಆ ಭೂತಕ್ಕೆ ಇಲ್ಲಿ ಕೆಲಸ ಇಲ್ಲ ಅದಿಲ್ಲಿ ಅನ್ ಎಂಪ್ಲಾಯ್ಮೆಂಟ್ ಇದು ಹೋಗ್ಬೇಕಷ್ಟೇ ವಾಪಸ್ ಇದು ಇಲ್ಲಿ ಏನಂತಂದ್ರೆ ಕಾಂಗ್ರೆಸ್ಗೂ ನನಗೂ ಫೈಟ್ ಇಲ್ಲ ಅಖಂಡ ಶ್ರೀನಾಥ್ಮೂರ್ತಿ ಫೈಟ್ ಅಂತ ನಾನು ಹೇಳಕ್ಕೆ ಇಷ್ಟನೇ ಪಡೋದಿಲ್ಲ ಯಾಕಂದ್ರೆ ಕಾಂಗ್ರೆಸ್ ಇಂದ ರಿಜೆಕ್ಟ್ ಪೀಸ್ ಸಹ ಜನರ ಏನು ಅವ್ರನ್ನ ಹತ್ರಕ್ಕೂ ಕೂಡ ಸೇರಿಸ್ಕೊಳ್ಳೋದಿಲ್ಲ ಅದು ಅವ್ರದ್ದು ಬಿಟ್ಟು ಕಾಂಗ್ರೆಸ್ಗೂ ನನಗೆ ನೀಡಬೇಕು ಯಾಕಂದ್ರೆ ಅದೊಂದು ಪಕ್ಷವಾಗಿ ಆದ್ರೆ ಕಾಂಗ್ರೆಸ್ನವರಿಗೆ ನಾನು ಕೇಳೋದು ಅಥವಾ ಈ ಜನಕ್ಕೆ ಕೇಳುವಂಥದ್ದು ಈಗ ಕೆಲವರು ಜನ ಯೋಚನೆ ಮಾಡ್ತಾ ಇದ್ದಾರೆ ಶ್ರೀನಿವಾಸ್ ಅಗೇನ್ಸ್ಟ್ ಆಗಿ ನಾವು ಯೋಚನೆ ಮಾಡ್ತಾ ಇದೀವಿ ಎಸಿ ಶ್ರೀನಿವಾಸ್ ಬಂದಿದ್ದಾರೆ ನಾವು ಈಗ ಕಾಂಗ್ರೆಸ್ಗೆ ಯಾಕೆ ಹಾಕಬಾರ್ದು ಅವರಿಂದ ನಮಗೆ ಅನ್ಯಾಯ ಆಗಿಲ್ವಲ್ಲ ಅಂತ ನಾನು ಅನ್ನೋರಿಗೆ ಕೇಳೋದು ಎಸಿ ಶ್ರೀನಿವಾಸ್ ಅವರ ಕೊಡುಗೆ ಏನು ಈ ಕ್ಷೇತ್ರಕ್ಕೆ ಕರೋನಾ ಸಂದರ್ಭದಲ್ಲಿ ನಿಮ್ಮ ಜೊತೆ ನಿಂತಿದ್ರ ಮಳೆ ಬಂದು ಮನೆಗಳು ಕೊಚ್ಚಿಕೊಂಡು ಹೋಗ್ತಾವಲ್ಲ ಇಲ್ಲಿ ಅವತ್ತೆ ಅವತ್ತಾದರೂ ಕೂಡ ನಿಮ್ಮ ಜೊತೆ ಬಂದು ನಿಂತಿದ್ರ ಅಮಾಯಕರು ಇವತ್ತು ಜೈಲಲ್ಲಿ ಇದ್ದಾರಲ್ಲ ಅವರ ಪರವಾಗಿ ಅವತ್ತಾದರೂ ಕೂಡ ನಿಂತಿದ್ರ ಕಾನೂನು ಹೋರಾಟಕ್ಕೆ ಏನಾದ್ರು ನಿಂತಿದ್ರ ಇಲ್ಲಿ ಸ್ಕೂಲು ಇಲ್ಲ ಆಸ್ಪತ್ರೆ ಇಲ್ಲ ಅನ್ನೋ ಸಂದರ್ಭದಲ್ಲಿ ಏನಾದರೂ ಬಂದು ನಿಂತಿದ್ರ ಇಲ್ಲಿ ಯಾರಾದರೂ ಕೂಡ ಅವರದು ಸಾಮಾಜಿಕ ಕಾರ್ಯಗಳಿದಾವ ಏನಿಲ್ಲ ಹಾಗಿದ್ರೆ ನಿಮ್ದೇನು ಅಂತ ನಾನು ಕೇಳಬಹುದು ಯಾರಾದರೂ ಆಗ ನಿಮ್ದೇನು ಅಂತ ಕೇಳಬಹುದು ನಂದು ಅಂತಂದ್ರೆ ಸೋಶಿಯಲ್ ಡೆಮೊಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಕಳೆದ 13 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಸರ್ವಿಸ್ಗಳನ್ನು ಮಾಡ್ತಾ ಇದೆ ಇವತ್ತಿಗೂ ಮಾಡ್ತಾ ಇದೆ ಅದನ್ನ ಈ ಜನ ಹೇಳ್ತಾರೆ ಸೋಶಿಯಲ್ ಡೆಮೊಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಮಾಡಿದ್ರೆ ನಿಮ್ದೇನು ಕೊಡುಗೆ ಅಂದ್ರೆ 2.5 ವರ್ಷಗಳಿಂದ ನಾನು ಇಲ್ಲೇ ಕೂತಿದ್ದೀನಿ ಈ ಮನೆ ಮಾಡ್ಕೊಂಡು 2 ವರ್ಷದಿಂದ ಇಲ್ಲೇ ಇದ್ದು ಈ ಕ್ಷೇತ್ರದ ಪ್ರತಿ ಒಬ್ಬೊಬ್ಬರಿಗೂ ಜೊತೆನಲ್ಲೂ ಕೂಡ ಸಂಪರ್ಕದಲ್ಲಿ ಇದ್ದೀನಿ ಇಲ್ಲಿನ ಸಣ್ಣ ಸಮಸ್ಯೆಗಳಿದ್ರೂ ಕೂಡ ನಾನು ಅದನ್ನ ನಮ್ಮ ಕಾರ್ಯಕರ್ತರ ಜೊತೆನಲ್ಲೂ ಅಟೆಂಡ್ ಮಾಡ್ತೀನಿ ಎಲ್ಲವೂ ಮಾಡ್ತೀನಿ ಶ್ರೀನಿವಾಸ್ ಬರ್ನ ಇಂಡಿವಿಜುವಲ್ ಆಗಿ ನೋಡೋದು ಬೇಡ ಅವರ ಕಾಂಗ್ರೆಸ್ ಒಂದು ಪಕ್ಷವಾಗಿ ನೋಡೋಣ ಅಂತಂದ್ರೆ ಈ ಪಕ್ಷ ಕಳೆದ 10 ವರ್ಷಗಳಿಂದ ನಿಮಗೆ ಏನು ಕೊಟ್ಟಿದೆ ಅಂತ ಇಲ್ಲಿ ನೋಡಿದ್ರೆ ನಾನು ಕೇವಲ 10 ವರ್ಷ ಕೇಳ್ತೀನಿ ಅದರಿಂದೇ ಕೂಡ ಪ್ರಸನ್ನ ಕುಮಾರ್ ಇಲ್ಲಿ ಎಂಎಲ್ಎ ಆಗಿದ್ರು ಕಾಂಗ್ರೆಸ್ ಇಂದ ಆಗಲಿಂದ ಈಗಲೇ ಏನು 10 ವರ್ಷದಲ್ಲಿ ಏನು ಇಲ್ಲ ಅಂದ್ರೆ ನಾನು ಅವಾಗೇನು ಇದ್ದದ್ದು ಏನು ಇಲ್ಲ ಕುಡಿಯೋ ನೀರಿಲ್ಲ ಆಸ್ಪತ್ರೆ ಇಲ್ಲ ಒಳ್ಳೆ ಸ್ಕೂಲ್ ಇಲ್ಲ ರಸ್ತೆ ಇಲ್ಲ ಈ ಜನಕ್ಕೆ ಭದ್ರತೆ ಇಲ್ಲ ಏನೂ ಇಲ್ಲ ಅಂದಮೇಲೆ ನಿಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲಿ ಕೊಟ್ಟಿದ್ದೆ ಕೊಡುಗೆ ಈಗ ಆಶ್ವಾಸನೆ ಕೊಡ್ತಿರಬಹುದಲ್ವಾ ಏನಂತ ಎಲೆಕ್ಷನ್ ಅನ್ನು ಗೆಲ್ಸಿ ನಾವು ಆಮೇಲೆ ಮಾಡ್ತೀವಿ ಅಂತ ಈ ತರದ ಆಶ್ವಾಸನೆ ಅಲ್ಲ ಈ ತರದ ಆಶ್ವಾಸನೆಗಳಿಗೆ ನಾವು ಮರಳಾಗ ನಾವು ಆಶ್ವಾಸನೆ ಕೊಡ್ತಾ ಇಲ್ಲ ನಾವು ಮಾಡ್ತಾನೆ ಇದ್ದೀವಿ ಜನರ ಜೊತೆಲೇ ಇದ್ದೀವಿ ನಾವು ಯಾವ ಎಂಎಲ್ಎನೂ ಇರಲಿಲ್ಲ ಇಲ್ಲಿ ಯಾವ ಕಾರ್ಪೊರೇಟರ್ ಗಳು ಏನು ಇರಲಿಲ್ಲ ಆದ್ರೆ ಜನರ ಜೊತೆಲೇ ಇದ್ದೀವಿ ಇಲ್ಲಿ ಕಾಂಗ್ರೆಸ್ನ ಕಾರ್ಪೊರೇಟರ್ ಗಳಿದ್ದಾರೆ ಜೆಡಿಎಸ್ನ ಕಾರ್ಪೊರೇಟರ್ ಗಳಿದ್ರು ಎಲ್ಲರೂ ಇದ್ರಲ್ವಾ ಅಲ್ಲಿ ಆದ್ರೆ ಅವ್ರು ಯಾರು ಮಾಡದೇ ಇರೋಷ್ಟು ಸರ್ವಿಸ್ ಅನ್ನ ಜನಸೇವೆಯನ್ನ ಸೋಶಿಯಲ್ ಡೆಮೊಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಪ್ರತಿನಿತ್ಯ ಮಾಡ್ತಾ ಇದೆ ಪೊಲೀಸ್ನವರ ದಾಳಿ ಒಳಗಾಗಿ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರ ಸುಳ್ಳು ಕಂಪ್ಲೇಂಟ್ ಒಳಗಾಗಿ ಜೈಲಿಗೆ ಹೋಗಿ ಬಿಡುಗಡೆಯಾಗಿ ಆಚೆ ಬಂದರೂ ಕೂಡ ಎದುರುಕೊಂಡು ಮನೇಲಿ ಕೂತಿಲ್ಲ ಈಗಲೂ ಜನರ ಜೊತೆಲಿ ಜನರ ಮಧ್ಯದಲ್ಲೇ ಕೆಲಸ ಮಾಡ್ತಾ ಇದ್ದೀವಿ ಹಾಗಾಗಿ ಸೋಶಿಯಲ್ ಡೆಮೊಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಜನರ ಆಯ್ಕೆ ಆಗಲೇಬೇಕು ಅನ್ನುವಂಥದ್ದು ನಮ್ಮ ಮನವಿ ಈ ಕ್ಷೇತ್ರದ ಜನ ನಿಮಗೆ ಓಟ್ ಯಾಕೆ ಕೊಡಬೇಕು ಯಾಕೆ ಕೊಡಬಾರದು ಅಂತಲೇ ಕಾರಣಗಳೇ ಇಲ್ವಲ್ಲ ಯಾಕೆ ಕೊಡಬೇಕು ಅಂತಂದ್ರೆ ನಾನು ಮತ್ತೆ ಹೇಳ್ತಾ ಇದ್ದೀರಲ್ಲ ಈ ಕ್ಷೇತ್ರ ಜನ ನನಗೆ ಯಾಕೆ ಓಟ್ ಕೊಡಬೇಕು ಅಂತಂದ್ರೆ ಸೋಶಿಯಲ್ ಡೆಮೊಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಪ್ರತಿಯೊಂದು ವಿಚಾರದಲ್ಲೂ ಜನರ ಸಮಸ್ಯೆ ಜೊತೆಲಿ ಇರ್ತೀನಿ ಮತ್ತೆ ವೈಯಕ್ತಿಕವಾಗಿ ನನಗೆ ನೋಡೋದಾದ್ರೆ ಎನ್ ಆರ್ ಸಿ ಸಿಎ ಏನು ಚಳವಳಿ ನಡೆದಾಗ ಇಡೀ ಕರ್ನಾಟಕದಾದ್ಯಂತ ಪ್ರತಿ ದಿವಸ ಆ ಚಳವಳಿಯನ್ನ ನಡೆಸಿರೋದ್ರಲ್ಲಿ ನಾನು ಕೂಡ ಒಬ್ಬ ಮತ್ತೆ ಮುಸಲ್ಮಾನರು ಮತ್ತೆ ದಲಿತರು ವಿಚಾರಗಳು ಬಂದಾಗ ದಲಿತ ಹೆಣ್ಣು ಮಕ್ಕಳ ಮೇಲೆ ಇಡೀ ಕರ್ನಾಟಕದಲ್ಲಿ ಎಲ್ಲಾದರೂ ಹಲ್ಲೆ ಆದಾಗ ಅತ್ಯಾಚಾರ ಆದಾಗ ಕೊಲೆಗಳಾದಾಗ ನಾನು ಅಲ್ಲಿರ್ತೀನಿ ಈ ಕ್ಷೇತ್ರದಲ್ಲಿ ಯಾರ ಮೇಲೆ ಇಲ್ಲೇ ದೌರ್ಜನ್ಯ ಒಂದು ಸಣ್ಣ ಮಗು ಒಂದು ಇವರು ಈ ಕಾಂಟ್ರಾಕ್ಟರ್ಗಳು ಸರಿಯಾಗಿ ಕೆಲಸ ಮಾಡಿರಲ್ಲ ಒಂದು ಹಳ್ಳ ಅದರೊಳಗಡೆ ಬಿದ್ದು ಒಂದು 2 ವರ್ಷದ ಮಗು ಕೈ ಮುರಿದೋಯ್ತು ತಕ್ಷಣ ನಾನು ಅಲ್ಲಿದ್ದೆ ಪೊಲೀಸ್ ಕಂಪ್ಲೇಂಟ್ ಕೊಡಿಸಿದ್ದೆ ಅವರಿಗೆ ಪರಿಹಾರ ಕೊಡಿಸಿದ್ದೆ ಅಲ್ಲಿಗೆ ಏನು ಬೇಕೋ ಅದು ತಕ್ಷಣಕ್ಕೆ ಏನಾಗತ್ತೆ ಇದು ಅದನ್ನು ನಾನು ಮಾಡಿಸಿರ್ತಿದ್ದೆ ಮತ್ತೆ ನೀವು ಮುಸಲ್ಮಾನರನ್ನು ಒಂದೇ ಕಾರಣಕ್ಕೆ ನಿಮ್ಮ ಮೇಲೆ ದಾಳಿಗಳಾದಾಗ ನಿಮ್ಮ ಮೇಲೆ ಅತ್ಯಾಚಾರಗಳಾದಾಗ ನಿಮ್ಮ ಮೇಲೆ ಹಲ್ಲೆಗಳಾದಾಗ ನಾನು ಅಲ್ಲಿರ್ತೀನಿ ಇದ್ದೀನಿ ಕೂಡ ನಿಮ್ದು ನೀನು ಇದನ್ನೇ ಊಟ ಮಾಡಬೇಕು ನೀನು ಇದನ್ನು ಊಟ ಮಾಡಬಾರ್ದು ಇದು ನನ್ನ ದೇವರು ನೀನು ಇದನ್ನು ನಂಬಬೇಕು ಇದನ್ನು ನಂಬಾರದು ಅಂದಾಗ ಅದನ್ನು ಪ್ರಶ್ನೆ ಮಾಡಕ್ಕಲ್ಲಿದ್ದೀನಿ ಮತಾಂತರ ನಿಷೇಧ ಕಾಯ್ದೆ ಬಂದಾಗ ಇದು ಸಂವಿಧಾನದ ವಿರುದ್ಧವಾದಂತಹ ನಡವಳಿಕೆ ನಿಮ್ದು ಅಂತ ನಾನು ಪ್ರಶ್ನೆ ಮಾಡಕ್ಕಲ್ಲಿ ನಿಂತಿದ್ದೀನಿ ಬೀಫ್ ಬ್ಯಾನ್ ಬಂದಾಗ ಬೀಫ್ ಬ್ಯಾನ್ ಮಾಡಬೇಕಾ ಬಿಡಬೇಕಾ ನಿಮ್ಮ ಯೋಗ್ಯತೆ ಏನು ಈ ದೇಶದಿಂದ ಎಷ್ಟು ಬೀಫ್ ಅನ್ನು ನೀವು ಪ್ರತಿದಿನ ಹೊರದೇಶಗಳಿಗೆ ರಫ್ತು ಮಾಡ್ತಾ ಇದ್ದೀರಿ ನೀವು ಇದನ್ನ ಬ್ಯಾನ್ ಮಾಡಬೇಕು ಅನ್ನೋ ನಾಟಕ ಎಷ್ಟು ಆಡ್ತಾ ಇದ್ದೀರಿ ಆ ರಫ್ತು ಕಂಪನಿಗಳ ಓನರ್ಗಳು ಯಾರು ಯಾವ ಜಾತಿಯವರು ಅವರೆಲ್ಲ ನೀವು ಯಾರ ಮೇಲೆ ದಾಳಿ ಮಾಡ್ತಾ ಇದ್ದೀರಾ ನಿಮ್ಮ ನಿಜವಾದ ಯುಕ್ತಿ ನಿಮ್ಮ ರೋಲ್ ಕಾಲ್ ಬುದ್ಧಿಗಳೇನು ಪ್ರಮೋದ್ ಮುತಾಲಿಕ್ ಸ್ವತಃ ಈ ಬೀಫ್ ಬ್ಯಾನ್ ಅನ್ನು ವಿಚಾರಣೆ ಇಟ್ಕೊಂಡು ಎಲ್ಲಿ ರೋಲ್ ಕಾಲ್ ಮಾಡಕ್ಕೆ ಹೋದ್ರು ಎಲ್ಲವನ್ನು ಜನರ ಮುಂದೆ ಇಟ್ಟು ಪ್ರತಿ ಚಳವಳಿ ಮಾಡ್ತಾ ಇದ್ದೀನಿ
ಕೋಮು ಗಲಭೆ ನನಗೆ 60 ಲಕ್ಷ ರೂಪಾಯಿ ಕೊಟ್ಟರೆ ಸಾಕು ಕರ್ನಾಟಕದ ಯಾವ ಭಾಗದಲ್ಲಿ ಬೇಕಾದರೂ ನಾನು ಕೋಮು ಗಲಭೆ ಮಾಡ್ತೀನಿ ಅಂತ ಮಾತಾಡಿದಂತ ಪ್ರಮೋದ್ ಮುತಾಲಿಕರನ್ನ ಚರ್ಚೆ ಕರೆದು ನನ್ನ ಮುಂದೆ ಕೂತ್ಕೊಳ್ಳೋಕೂ ಕೂಡ ಆಗದೆ ಓಡಿಸಿದ್ದೀನಿ ಇಷ್ಟೇ ಕೆಲಸ ನಾನು ಮಾಡ್ತಾ ಇದ್ದೀನಿ ಹಾಗಾಗಿ ಎಸ್ಜಿಪಿ ಆಯ್ಕೆ ಆಗಬೇಕು ನಾನು ಕೂಡ ಆಯ್ಕೆ ಆಗಬೇಕು ಈ ಜನ ಎಸ್ಜಿಪಿ ಗೆ ಓಟ್ ಕೊಡಲೇಬೇಕು ಇಂತ ಕಾರಣಗಳಿಗೆ ಅದರ ಕೊಡಬೇಕು ಆದ್ರೆ ನನ್ನ ಆಪೋಸಿಟ್ ನಿಂತಿರುವಂತ ಕ್ಯಾಂಡಿಡೇಟ್ ಗಳಿದ್ದಾರ ಅಕಣ್ಣ ಶ್ರೀನಿವಾಸ ಮೂರ್ತಿ ಎಸಿ ಶ್ರೀನಿವಾಸ ಮತ್ತೆ ಇನ್ನಾರು ಜೆಡಿಎಸ್ ನವರು ಒಬ್ಬ ಲೇಡಿ ಒಬ್ರು ಮತ್ತೆ ಬಿಜೆಪಿಯ ಮುರುಳಿ ಅಂತ ಇವರ ಕೊಡುಗೆ ಏನು ಈ ಕ್ಷೇತ್ರಕ್ಕೆ ನನಗೆ ಬೇಕು ಈ ಸಮುದಾಯಗಳಿಗೆ ಏನು ಕೊಡುಗೆ ದಲಿತ ಸಮುದಾಯಕ್ಕೆ ಏನು ಮುಸಲ್ಮಾನ ಸಮುದಾಯಕ್ಕೆ ಏನು ಇಲ್ಲಿ 1,30,000 ಮುಸಲ್ಮಾನ ಮತದಾರರು 45,000 ಕ್ಕೂ ಹೆಚ್ಚು ದಲಿತ ಮತದಾರರು ಎರಡು ಸೇರಿದ್ರೆ 2 ಲಕ್ಷಕ್ಕೆ ಹತ್ರತ್ರ ಬಂದ್ಬಿಡ್ತಾರೆ 1.80 ಆಗುತ್ತೆ ಇಷ್ಟು ಅಪಾರವಾದಂತಹ ಜನಸಂಖ್ಯೆ ಇರುವಂತಹ ಈ ಕ್ಷೇತ್ರದಲ್ಲಿ ನೀವು ಸುಮ್ಮನೆ ನಾನು ಕೆಲವು ಏರಿಯಾಗಳಿಗೆ ಬೇಕಿದ್ದ ಕರ್ಕೊಂಡೋಗಿ ನೀವು ನೋಡಬಹುದು ಆ ಮನೆಗಳು ಮನೆಗಳು ಅಂತ ಕರೆಯಕ್ಕೆ ಆಗೋದೇ ಇಲ್ಲ ನಮ್ಮ ಮನೆ ಯಾರಾದರೂ ಒಳ್ಳೆ ಅನುಕೂಲಸ್ಥ ಮನೆ ಮುಂದೆ ನಾಯಿ ಗೂಡು ಕಟ್ಟಿರ್ತಾರೆ ಅದರಲ್ಲಿ ನಾಯಿ ಆದರೂ ಕೂಡ ಇರಬಹುದು ಇವರು ಮನುಷ್ಯರಕ್ಕಾಗಲ್ಲ ಆ ರೀತಿ ಪರಿಸ್ಥಿತಿ ಇದೆ ಅಕ್ಷರಶಃ ಅವರು ಎಷ್ಟು ನಿಕೃಷ್ಟವಾಗಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಈ ಬೆಂಗಳೂರಿನಿಂದ ವಿಧಾನಸೌಧದಿಂದ ಇಲ್ಲಿಗೆ 4 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಹೌದು ಕೇವಲ 4 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಈ ರೀತಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಭಯ ಆಗುತ್ತೆ ಬಹಳಷ್ಟು ದೊಡ್ಡ ಏನೋ ವ್ಯಸನಗಳಿದ್ದಾವೆ ಇಲ್ಲಿ ಡ್ರಗ್ ಮಾಫಿಯಾ ಗಾಂಜಾದು ಏನೇನೋ ಇದೆ ಇದೆಲ್ಲ ನಿಯಂತ್ರಣ ಮಾಡೋದಕ್ಕೆ ಇಲ್ಲಿ ರಾಜಕಾರಣಿಗಳಲ್ಲಿ ಆಗಲೇ ಇಲ್ಲ ಯಾವತ್ತೂ ಕೂಡ ಇದೆಲ್ಲವೂ ಕೂಡ ನಾವು ಇಲ್ಲಿ ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಗೆದ್ದ್ರೆ ಕೇವಲ ಒಂದೇ ತಿಂಗಳಲ್ಲಿ ಇದೆಲ್ಲವನ್ನೂ ಸರಿ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ ಮಾಡೇ ಮಾಡ್ತೀನಿ ಹಾಗಾಗಿ ನನ್ನ ಈ ಜನರ ಆಯ್ಕೆ ಎಸ್ಡಿಪಿ ಆಗಬೇಕು